ರಾಜ್ಯದಲ್ಲಿ ಜ್ವರದಿಂದ ಬಳಲ್ತಾ ಇರೋರ ಸಂಖ್ಯೆ ಹೆಚ್ಚುತ್ತಾ ಇದೆ. ಕೆಮ್ಮು, ನೆಗಡಿ, ಮೈಕೈ ನೋವು, ತಲೆನೋವು, ಸುಸ್ತು ಹೀಗೆ ನಾನಾ ಕಾಯಿಲೆಗಳು ಹಲವರನ್ನ ಕಾಡುವುದಕ್ಕೆ ಶುರು ಮಾಡಿದೆ. ಸಹಜವಾಗಿಯೇ ಇದು ಜನರನ್ನ ಆತಂಕಕ್ಕೆ ದೂಡಿದೆ. ಆದರೆ ಭಯ ಪಡೋದಕ್ಕಿಂತ ಇದು ಎಚ್ಚರಿಕೆ ವಹಿಸಬೇಕಾದ ಸಮಯ. ಹೀಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ವೈದ್ಯರ ಸಲಹೆಗಳನ್ನ ಅನುಸರಿಸಬೇಕಾಗಿದೆ. ಇದೇ ಹೊತ್ತಿನ ವಿಶೇಷ. ಶೀತ ಜ್ವರ ಬೇಡ ಭಯ. ಈ ಕುರಿತಾಗಿ ಡೀಟೇಲ್ಸ್ ಅನ್ನ ಕೂಡ ಕೊಡೋದಕ್ಕೆ ಖ್ಯಾತ ಆಯುರ್ವೇದ ತಜ್ಞರು ಕೂಡ ನಮ್ಮನ್ನ ಲೈವ್ ನಲ್ಲಿ ಜಾಯ್ನ್ ಆಗ್ತಾರೆ. ನಾವು ಗಮನಿಸಬಹುದು, ಇತ್ತೀಚೆಗೆ ಯಾರು ಕೇಳಿದ್ರು ಶೀತ, ಜ್ವರ, ನೆಗಡಿ ಮನೆಯಲ್ಲಿ ಒಬ್ರಿಗೆ ಬಂದ್ರೆ ಸಾಕು, ಒಂದ್ ರೌಂಡ್ ಎಲ್ರಿಗೂ ಬಂದು ಹೋಗ್ಬಿಡುತ್ತೆ. ತುಂಬಾ ಕಾಮನ್ ಆಗೋಗ್ಬಿಟ್ಟಿದೆ ಈ ಒಂದು ಸೀಸನ್ ಅಲ್ಲಿ. ನವೆಂಬರ್ನಿಂದ ಡಿಸೆಂಬರ್ವರೆಗೆ ಪ್ರತಿ ವರ್ಷ ಇದೇ ರೀತಿ, ಆದರೆ ಈ ಬಾರಿ ಅದು ಹೆಚ್ಚಾಗಿದೆ. ಯಾರ ಮನೆಯಲ್ಲಿ ಕೇಳಿದ್ರು ಫಸ್ಟ್ ಅವ್ರಿಗೆ ಬಂತು, ಅದಾದ್ಮೇಲೆ ನಮಗೆ ಬಂತು, ನಮ್ಗಾದ್ಮೇಲೆ ಇನ್ನೊಬ್ರಿಗೆ ಬಂತು, ಎಲ್ರಿಗೂ ಒಂದ್ ರೌಂಡ್ ಬಂದು ಹೋಗ್ತಾ ಇದೆ. ಯಾಕೆ ಈ ರೀತಿಯಾಗಿ ಶೀತ, ಜ್ವರ, ನೆಗಡಿ ಕಾಮನ್ ಆಗೋಗ್ಬಿಡ್ತಾ ಇದೆಯಲ್ಲ, ಮನೆಯವರನ್ನ ಎಲ್ಲರನ್ನೂ ಕೂಡ ಸುಸ್ತು ಮಾಡ್ತಾ ಇದೆಯಲ್ಲ, ಇದಕ್ಕೆ ಏನ್ ಕಾರಣ? ಎಲ್ಲರೂ ಕೂಡ ಗಾಬರಿಯಾಗಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಈಗ ಒಂದು ಸಣ್ಣ ಸಿಂಪ್ಟಮ್ ಬಂದರೂ ಕೂಡ ಆಸ್ಪತ್ರೆಗೆ ಹೋಗ್ತಾರೆ. ಹಾಗಾಗಿ ಇಷ್ಟೊಂದು ಭಯ ಪಟ್ಟುಕೊಂಡು ಆಸ್ಪತ್ರೆಗೆ ಹೋಗಬೇಕಾ? ಯಾಕಂದರೆ ನಾವು ಗಮನಿಸ್ತಾ ಇದ್ವಿ, ಕೆಲವೊಂದು ಹಾಸ್ಪಿಟಲಲ್ಲಂತೂ ರೋಗಿಗಳಿಂದ ತುಂಬಿ ತುಳುಕ್ತಾ ಇದೆ. ಅದೇ ಒಂದು ರೀತಿಯಾಗಿ ಹಾಟ್ಸ್ಪಾಟ್ ಆಗಿ ಪರಿಣಮಿಸ್ತಾ ಇದೆಯಾ ಅನ್ನೋ ಒಂದು ಅನುಮಾನಗಳು, ಒಂದು ಗಾಬರಿ ಕೂಡ ಹುಟ್ಟಿಸ್ತಾ ಇರೋದು. ಅಷ್ಟರ ಮಟ್ಟಿಗೆ ಜನ ಆಸ್ಪತ್ರೆಯಲ್ಲಿ ಸೇರ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಸೀಸನ್ನಲ್ಲೇ ಎಲ್ಲರನ್ನೂ ಕೂಡ ಸಾಮಾನ್ಯ ಜ್ವರ, ಶೀತ, ನೆಗಡಿ ಕಾಡ್ತಾ ಇರೋದು ಯಾಕೆ? ಮೈಕೈ ನೋವು, ತಲೆನೋವು, ಸುಸ್ತು ಎಲ್ಲರಲ್ಲೂ ಕೂಡ ಕಾಣಿಸಿಕೊಳ್ತಾ ಇದೆ. ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದೆ. ಸಡನ್ ಆಗಿ ಚಳಿ ಜ್ವರ ಕಾಣಿಸ್ಕೊಂಡ್ಬಿಡುತ್ತೆ. ಅದು ಬೇರೆ ಯಾವ ಒಂದು ಲಕ್ಷಣಗಳು ಇರೋದಿಲ್ಲ, ಶೀತ ಇರೋದಿಲ್ಲ, ತಲೆನೋವು ಇರೋದಿಲ್ಲ, ಮೈಕೈ ನೋವು ಇರೋದಿಲ್ಲ. ಸಡನ್ ಆಗಿ ಚಳಿ ಜ್ವರ ಬಂದ್ಬಿಡೋದು. ಅದಾದ್ಮೇಲೆ ಒಂದೊಂದೇ ಲಕ್ಷಣಗಳು ಕಾಣಿಸ್ಕೊಳ್ಳೋದು. ಒಬ್ರಿಗಾದ್ಮೇಲೆ ಇನ್ನೊಬ್ಬರಿಗೆ ಅದು ಹಬ್ಬೋದು, ಅವ್ರನ್ನಾದ್ಮೇಲೆ ಮತ್ತೊಬ್ಬರನ್ನ ಕಾಡೋದು. ಹೀಗೆ ಮನೆ ಮಂದಿಯನ್ನೆಲ್ಲ ಈ ಜ್ವರ, ಶೀತ, ಕೆಮ್ಮು, ನೆಗಡಿ ಬಾಧಿಸ್ತಾ ಇದೆ. ಈ ಒಂದು ಸೀಸನ್ನಲ್ಲಿ ಯಾಕೆ ಈ ಥರ ಆಗತ್ತೆ? ಇದಕ್ಕೆ ನಾವೇನು ಮಾಡಬೇಕು? ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಖ್ಯಾತ ಆಯುರ್ವೇದ ತಜ್ಞರಾದಂತಹ ಡಾಕ್ಟರ್ ಗಿರಿಧರ್ ಕಜೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಕುರಿತಾಗಿ ಅವ್ರು ಏನು ಹೇಳ್ತಾರೆ? ಈ ಒಂದು ಅವಧಿಯಲ್ಲೇ ಎಲ್ಲರನ್ನೂ ಸಾಮಾನ್ಯ ಶೀತ, ಜ್ವರ, ನೆಗಡಿ ಕಾಡೋದು ಯಾಕೆ? ಇದಕ್ಕೆ ನಾವು ಏನು ಮಾಡಬೇಕು? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮೊಂದಿಗೆ ಖ್ಯಾತ ಆಯುರ್ವೇದ ತಜ್ಞರಾದ ಡಾಕ್ಟರ್ ಗಿರಿಧರ್ ಕಜೆ ನಮ್ಮೊಂದಿಗೆ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಿರಿಧರ್ ಕಜೆ ಅವರೇ, ನಮಸ್ಕಾರ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮಸ್ಕಾರ. ಓಕೆ ಸರ್, ನಿಮಗೆ ಗೊತ್ತೇ ಇದೆ, ಈ ಸೀಸನ್ನಲ್ಲಿ ನವೆಂಬರ್ನಿಂದ ಡಿಸೆಂಬರ್ವರೆಗೆ ಬಹುತೇಕ ಮಂದಿಯನ್ನು ಕಾಡ್ಬಿಡುತ್ತೆ ಸಾಮಾನ್ಯ ಶೀತ, ಜ್ವರ, ನೆಗಡಿ, ಕೆಮ್ಮು, ತಲೆನೋವು, ಮೈಕೈ ನೋವು. ಅಂದರೆ ಈ ಒಂದು ಸೀಸನ್ನಲ್ಲೇ ಹೆಚ್ಚು ಬಾಧಿಸೋದು ಯಾಕೆ ಅಂತ? ಆಯುರ್ವೇದದಲ್ಲಿ ಋತುಚರ್ಯೆ ಅಂತ ಒಂದು ವಿಷಯ ಇದೆ. ಅಂದರೆ ಸೀಸನಲ್ ರೆಜಿಮೆನ್ ಅಂತ, ಯಾವ್ಯಾವ ಕಾಲಕ್ಕೆ ನಾವು ಹೇಗೆ ಇರಬೇಕು ಅಂತ. ಕಾಲಕ್ಕೆ ತಕ್ಕಂತೆ ಕೋಲ ಅಂತೆಲ್ಲ ಕೇಳಿರ್ತೀರಲ್ವ, ಅದೇ ರೀತಿಯಲ್ಲಿ ಆಯುರ್ವೇದದಲ್ಲಿ ಯಾವ್ಯಾವ ಸೀಸನ್ ನಾವು ಚೆನ್ನಾಗಿರ್ಬೇಕು ಅಂತ ಆದರೆ ಯಾವ ಸೀಸನ್ನಲ್ಲಿ ಏನು ಮಾಡ್ಕೊಳ್ಬೇಕು, ಅದಕ್ಕೆ ಋತುಚರ್ಯೆ ಅಂತ ಹೇಳೋದು. ಅದರಲ್ಲೂ ಕೂಡ ಮುಖ್ಯವಾಗಿ ಈಗ ಈ ಚಳಿಗಾಲ ಅಂತ ಹೇಳೋದು ಸ್ವಲ್ಪ ಲಾಂಗ್ ಪೀರಿಯಡ್. ಅದು ಅದರಲ್ಲಿ ಆಯುರ್ವೇದ ಹೇಳಿದ ಪ್ರಕಾರ ಹೇಮಂತ ಋತು ಮತ್ತು ಶಿಶಿರ ಋತು ಇದೆರಡು ಸೇರಿಕೊಂಡು ಈ ಚಳಿಗಾಲ ಅಂತ ಹೇಳೋದು ಫಾರ್ಮ್. ಅಂದರೆ 4 ತಿಂಗಳುಗಳು ಸೇರಿಕೊಳ್ತದೆ. ನವೆಂಬರ್ನಿಂದ ಆರಂಭ ಮಾಡಿ ಫೆಬ್ರವರಿ ತನಕದ ಈ ಪೀರಿಯಡ್ ಅದು. ಈ ಸಮಯದಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ, ಈಗ ಈ ಕೋವಿಡ್ ಕಾಲದಲ್ಲಿ ಅಂತಲ್ಲ, ಇದಕ್ಕಿಂತ ಮೊದಲಿಂದಲೂ ಕೂಡ ಪ್ರತಿ ವರ್ಷ ಚಳಿ, ಶೀತ, ಕೆಮ್ಮು, ಜ್ವರ, ನೆಗಡಿ ಇದೆಲ್ಲ ಸಾಮಾನ್ಯವಾಗಿ ಬಂದೇ ಬರ್ತದೆ. ಅಥವಾ ನೀವು ಕಾಮನ್ ವೈರಲ್ ಫೀವರ್ ಅಂತ ಏನು ಹೇಳ್ತೀರಿ, ಅಥವಾ ಇನ್ಫ್ಲೂಯೆನ್ಸಾ ಅಥವಾ ಕಾಮನ್ ಫ್ಲೂ ಇದೆಲ್ಲ ಹೇಳ್ತೀರಲ್ವ, ಅದೆಲ್ಲ ಸಹಜವಾಗಿ ಬರುವಂಥ ಕಾಲ. ಯಾಕೆ ಈ ಸಮಯದಲ್ಲಿ ಬರ್ತದೆ ಅಂತ ಹೇಳಿದರೆ, ಈ ಸಮಯದಲ್ಲಿ ನಮ್ಮ ದೇಹದಲ್ಲಿ ಮತ್ತು ವಾತಾವರಣದಲ್ಲಿ ಕಫದ ಅಕ್ಯುಮುಲೇಷನ್ ಆಗ್ತದೆ ಅಂತ ಆಯುರ್ವೇದ ಹೇಳೋದು. ಇಡೀ ವರ್ಷದಲ್ಲಿ ನಮ್ಮ ಬಾಡಿಯಲ್ಲಿ ಕಫ ಅಕ್ಯುಮುಲೇಟ್ ಆಗುವಂಥ ಟೈಮ್ ಇದು. ಇದರ ನಂತರ ಬರುವಂಥ ವಸಂತ ಋತು ಏನಿದೆ, ಆ ಟೈಮ್ನಲ್ಲಿ ಕಫ ತುಂಬ ಎಗ್ರವೇಟ್ ಆಗಿ, ಆಗ ಆ ಕಫದ ಮತ್ತು ರೋಗಗಳು ಇದೆಲ್ಲ ಹೆಚ್ಚು ಉಲ್ಬಣ ಆಗಿ ಕಾಣಿಸ್ಲಿಕ್ಕೆ ಆರಂಭ ಆಗ್ತದೆ. ಆದರೆ ಈ ಆರಂಭದ ಹಂತದಲ್ಲಿ, ಚಳಿಗಾಲ ಸ್ಟಾರ್ಟ್ ಆದಲ್ಲಿಂದ ಈ ಒಂದು 4 ತಿಂಗಳುಗಳ ಕಾಲ ಸಾಮಾನ್ಯವಾಗಿ ಕಫ ಸಂಬಂಧಪಟ್ಟ ಶೀತ, ಕೆಮ್ಮು, ನೆಗಡಿಗಳೆಲ್ಲ ಸರ್ವೇ ಸಾಮಾನ್ಯವಾಗಿ ಬರ್ತದೆ. ಅದಕ್ಕೆ ಸರಿಯಾಗಿ ಏನೇನು ಮಾಡಬೇಕು ಅಂತ ಆಯುರ್ವೇದದಲ್ಲಿ ಭಾಳ ಸೊಗಸಾಗಿ ಹೇಳಿದ್ದಾರೆ. ಅದಕ್ಕೆ ಋತುಚರ್ಯೆ ಅಂತ ಹೇಳೋದು. ಹಾಗಾದರೆ ಈ ಸಮಯದಲ್ಲಿ ಬಂದ ಈ ಕಾಮನ್ ವೈರಲ್ ಫೀವರ್ಗಳು ಅಥವಾ ಶೀತ, ನೆಗಡಿ ಇದೆಲ್ಲ ಇದ್ದಾಗ
ನಮಗೆ ಯಾವುದೋ ದೊಡ್ಡ ಕಾಯಿಲೆ ಇದ್ದರೆ ಅಥವಾ ಕೋವಿಡ್ ಪಾಸಿಟಿವ್ ಆಗಿದ್ದರೆ ಅಂತ ಒಂದು ಹೆದರಿಕೆ ಬರ್ತದೆ. ಹೌದು ಹೌದು. ಇಲ್ಲೊಂದು ವಿಷಯವನ್ನ ಜನರು ಗಮನಿಸಬೇಕು. ಏನಂತ ಹೇಳಿದ್ರೆ, ಈ ಪಾಸಿಟಿವಿಟಿ ರೇಟ್ ಅಂತ ಏನಿದೆ ಅದು ಸಾಮಾನ್ಯ 20% ಅರೌಂಡ್ ಇದೆ. ಓಕೆ. ಅಂದ್ರೆ ಈ ಲಕ್ಷಣ ಇರುವವರಲ್ಲಿ ಒಂದು 100 ಜನರನ್ನು ಟೆಸ್ಟ್ ಮಾಡಿದಾಗ 20 ಜನರಲ್ಲಿ ಪಾಸಿಟಿವ್ ಇದೆ ಅಂತ ಆಯ್ತು. ಹೌದು. ಅವರಿಗೆ ಕೋವಿಡ್ನ ಇರೋವರಿಗೆ ಬೇರೆ ಚಿಕಿತ್ಸೆ ಎಲ್ಲ ಬೇರೆ ಸಪರೇಟ್ ಆಗಿದೆ. ಅದನ್ನ ಸರ್ಕಾರದ ಮಾರ್ಗದರ್ಶಿ ಸೂತ್ರ ಪ್ರಕಾರ ಮಾಡಬೇಕು, ಅದು ಬಿಡಿ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ 80% ಜನರಿದಾರಲ್ಲ ಉಳಿದವರು, ಅವರಿಗೆಲ್ಲ ಶೀತ, ಕೆಮ್ಮು, ಜ್ವರ, ನೆಗಡಿ, ಮೈಕೈ ನೋವು ಎಲ್ಲ ಇದೆ, ಆದರೆ ಕೋವಿಡ್ ಇಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಹೇಳೋದು ಮುಖ್ಯ ಪ್ರಶ್ನೆ. ಅಂದರೆ ಅವ್ರಿಗೆ ಕಾಮನ್ ಆಗಿ ಪ್ರತಿ ವರ್ಷ ಬರುವಂಥದ್ದೇ ಈ ವರ್ಷ ಕೂಡ ಬಂದಿದೆ ಅಂತ ಅರ್ಥ. ಹಾಗಾದ್ರೆ ಅದನ್ನು ತಡೆಗಟ್ಟಬೇಕಾದ್ರೆ ಕೆಲವೊಂದಷ್ಟು ಮೆಜರ್ಗಳನ್ನು ಮಾಡ್ಕೊಳ್ಬೇಕು. ಹೆದರ್ಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ, ಯಾಕೆ ಹೆದರ್ಬೇಕಾಗಿಲ್ಲ ಅಂತ ಹೇಳಿದ್ರೆ, ಈ ಸಾಮಾನ್ಯವಾಗಿ ಬರುವಂಥ ಈ ವೈರಲ್ ಫೀವರ್ಗಳು, ಶೀತ, ಕೆಮ್ಮು, ನೆಗಡಿ ಯಾವುದೇ ಇರಲಿ, ಅದೆಲ್ಲವನ್ನ ಭಾರತೀಯರು ತುಂಬ ಸಮರ್ಥವಾಗಿ ಹಿಂದಿನಿಂದಲೂ ಕೂಡ ಎದುರಿಸ್ತಾ ಬಂದಿದ್ದಾರೆ. ಕರೆಕ್ಟ್. ಬೇರೆ ದೇಶಗಳಿಗೆ ಹೋಲಿಸಿದರೆ, ಈಗ ಅಮೆರಿಕದಲ್ಲಿ ಅಥವಾ ಮುಂದುವರೆದ ದೇಶಗಳಲ್ಲೆಲ್ಲ ಪ್ರತಿ ವರ್ಷ ಈ ಕಾಮನ್ ವೈರಲ್ ಫೀವರ್ನಲ್ಲೇ ಡೆತ್ ಆಗ್ತದೆ. ಆದರೆ ಭಾರತದಲ್ಲಿ ಹಾಗಾಗ್ತಾ ಇಲ್ಲ. ಯಾರು ಕೂಡ ಈ ವೈರಲ್ ಫೀವರ್ ಬಂದಿದೆ, ಆಫೀಸಿಗೆ ಹೋಗದೇ ಇದ್ರೆ ಯಾರಾದರೂ ಕಾಮನ್ ಫೀವರ್ ಬಂದವರು ಯಾಕೆ ಆಫೀಸಿಗೆ ಬರಲಿಲ್ಲ ಅಂತ ಮೊದಲೇ ಕೇಳ್ತಾ ಇದ್ರು ಹಿಂದೆಲ್ಲ. ಆದರೆ ಈಗಿನ ಪರಿಸ್ಥಿತಿ ಸ್ವಲ್ಪ ಬೇರೆ ಇರೋದ್ರಿಂದಾಗಿ ಜನರಲ್ಲಿ ಹೆದರ್ಕೊಂಡಿರ್ತಾರೆ. ಹೆದರ್ಬೇಕಾದ ಅಗತ್ಯ ಇಲ್ಲ. ಯಾಕೆಂದ್ರೆ ಹೆಚ್ಚಿನ ಜನರು ಸಫರ್ ಆಗ್ತಾ ಇರುವಂಥದ್ದು ಈ ಕಾಮನ್ ವೈರಲ್ ಫೀವರ್ನಲ್ಲಿ. ಹಾಗಾಗಿ ನಾವು ಚಿಂತೆಯನ್ನ, ಭೀತಿಯನ್ನ ಬಿಡಿ ಅಂತ ಈ ಸಮಯದಲ್ಲಿ, ಒಂದನೇದು. ಎರಡನೇದು, ನೀತಿಯನ್ನ ಹಿಡಿ ಅಂತ. ಭೀತಿ ಬಿಡಿ, ನೀತಿ ಹಿಡಿ ಅಂತ. ನೀತಿ ಏನು? ಮೊದಲಿನ ಏನೆಲ್ಲ ಮಾಡ್ತಾ ಬಂದಿದ್ದೇವೆ ಅಂದರೆ, ಈಗ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು, ಅದೇ ರೀತಿಯಲ್ಲಿ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಅದನ್ನೆಲ್ಲ ಫಾಲೋ ಮಾಡಿಕೊಂಡ್ರೆ, ಸೀಸನಲ್ ರೆಜಿಮೆನ್ ಅಂತ ಆಯುರ್ವೇದ ಏನು ಹೇಳಿದೆ, ಅದನ್ನು ಸ್ವಲ್ಪ ನಾವು ಫಾಲೋ ಮಾಡಿಕೊಂಡ್ರೆ ಖಂಡಿತವಾಗಿ ಕೂಡ ಯಾವುದೇ ರೀತಿ ಹೆದರದೇ ಇರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದು ಆಯುರ್ವೇದದ ಒಂದು ತತ್ವ. ಹಾಗೆ ಅದನ್ನು ನಾವು ಫಾಲೋ ಮಾಡಿಕೊಂಡ್ರೆ, ಈ ಶೀತ ಕೆಮ್ಮು ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಈ ಕಾಮನ್ ವೆದರ್ ಚೇಂಜ್ ಆಗುವಾಗ ಸಹಜವಾಗಿ ಬರುವಂಥದ್ದು. ಅದರಲ್ಲೂ ಕೂಡ ಆಯುರ್ವೇದ ಒಂದು ವಿಶೇಷತೆಯನ್ನು ಹೇಳ್ತದೆ. ಏನು ಅಂತ ಹೇಳಿದರೆ, ಈ ಬ್ಲಡ್ ಗ್ರೂಪಿಂಗ್ ಇರುವ ಹಾಗೆ, ಸಾಮಾನ್ಯ ಈಗ O ಪಾಸಿಟಿವ್, B ಪಾಸಿಟಿವ್ ಅಥವಾ O ನೆಗೆಟಿವ್, ಈ ರೀತಿಯ ಬ್ಲಡ್ ಗ್ರೂಪಿಂಗ್ ನಾವು ಏನು ನೋಡ್ತೇವೆ, ಅದೇ ರೀತಿಯಲ್ಲಿ ಮನುಷ್ಯರಲ್ಲಿ ವಾತ ಪ್ರಕೃತಿಯವರು, ಪಿತ್ತ ಪ್ರಕೃತಿಯವರು, ಕಫ ಪ್ರಕೃತಿಯವರು ಅಂತ ಇದ್ದಾರೆ. ಇದನ್ನು ಸ್ವಲ್ಪ ಇಂಟರ್ನೆಟ್ಟಲ್ಲೆಲ್ಲ ನೋಡಿಕೊಂಡ್ರೆ ಅಥವಾ ಸ್ವಲ್ಪ ಆಯುರ್ವೇದ ಬಗ್ಗೆ ತಿಳ್ಕೊಂಡ್ರೆ ಗೊತ್ತಾಗ್ತದೆ, ನಂದು ವಾತ ಬಾಡಿ ನೇಚರ ಅಥವಾ ನಂದು ಕಫ ಬಾಡಿ ಟೈಪ್ ಅಂತೆಲ್ಲ ಗೊತ್ತಾಗ್ತದೆ. ಯಾರ್ದು ಕಫ ಬಾಡಿ ಟೈಪ್ ಇದೆ ಅವರಿಗೆ ಈ ಸಮಯದಲ್ಲಿ ಸ್ವಲ್ಪ ಹೆಚ್ಚು ತೊಂದರೆಗಳು ಬರ್ತದೆ ಅಂತ ಆಯುರ್ವೇದ ಹೇಳಿದ್ದು. ಅಂದರೆ ಕಫ ರಿಲೇಟೆಡ್ ಈ ಕೋಲ್ಡ್ ಕಾಫ್ ಎಲ್ಲ ಬೇಗನೆ ಅಟ್ಯಾಕ್ ಆಗೋದು ಅವರಿಗೆ ಅಂತ. ಆದರೆ ಅವ್ರು ಹೆದರಬೇಕಾಗಿಲ್ಲ. ಯಾಕೆಂತ ಹೇಳಿದರೆ, ಇಡೀ ವರ್ಷದಲ್ಲಿ ಅತ್ಯಂತ ಹೆಚ್ಚು ಬಲ ಇರುವಂಥದ್ದು, ಶಕ್ತಿ ಮನುಷ್ಯರಿಗಿರುವಂಥದ್ದು ಈ ಚಳಿಗಾಲದಲ್ಲಿ ಅಂತ ಆಯುರ್ವೇದ ಹೇಳೋದು. ಅದಕ್ಕೊಂದು ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ಸೂರ್ಯ ಭೂಮಿಯಿಂದ ದೂರ ಹೋಗ್ತಾನೆ. ಆ ಭೂಮಿಯಿಂದ ಯಾವಾಗ ದೂರ ಹೋಗ್ತಾನೆ ಆಗ ರಾತ್ರಿ ಸಮಯ ಸ್ವಲ್ಪ ಜಾಸ್ತಿ ಆಗ್ತದೆ, ಹಗಲು ಹೊತ್ತು ಕಡಿಮೆ ಆಗ್ತಾ ಬರ್ತದೆ. ಅದು ಈ ಕಾಲ, ಈ ಚಳಿಗಾಲ. ಅದು ಈ ಸಮಯದಲ್ಲಿ ನಾವು ಸೇವಿಸುವಂಥ ತರಕಾರಿಗಳಲ್ಲಿ ಮತ್ತು ಔಷಧಿ ಸಸ್ಯಗಳಲ್ಲಿ ಎಲ್ಲದರಲ್ಲೂ ಕೂಡ ಗುಣಗಳು ಜಾಸ್ತಿ ಇರ್ತದೆ ಅಂತ. ಅಂದರೆ ನೀವು ಸಮ್ಮರ್ನಲ್ಲಿ ಬೆಳೆಯೋ ಕ್ಯಾರೆಟಿಗೂ ಈ ವಿಂಟರ್ನಲ್ಲಿ ಬೆಳೆಯೋ ಕ್ಯಾರೆಟಿಗೂ ತುಂಬ ವ್ಯತ್ಯಾಸ ಇದೆ. ಯಾವುದೇ ತರಕಾರಿ ಇರಲಿ ಅಥವಾ ಯಾವುದೇ ಔಷಧೀಯ ಸಸ್ಯಗಳಿರಲಿ, ಅದರಲ್ಲೆಲ್ಲ ಅತ್ಯಂತ ಹೆಚ್ಚು ಶಕ್ತಿ ಇರುವಂಥ, ಸಹಜವಾಗಿ ಅತ್ಯಂತ ಹೆಚ್ಚು ಶಕ್ತಿ ಇರುವುದು ಈ ಚಳಿಗಾಲದಲ್ಲಿ. ಅದೇ ರೀತಿ ಮನುಷ್ಯರಲ್ಲಿ ಕೂಡ ಇಡೀ ವರ್ಷದಲ್ಲಿ ಅತ್ಯಂತ ಹೆಚ್ಚು ಶಕ್ತಿ ಇರುವುದು ಈ ಚಳಿಗಾಲದಲ್ಲಿ ಅಂತ. ಹಾಗಾದರೆ ಸಾಮಾನ್ಯ ಸಂಶಯ ಬರ್ತದೆ, ನಮಗೆ ಚಳಿಗಾಲದಲ್ಲಿ ಶಕ್ತಿ ಜಾಸ್ತಿ ಇದ್ದರೆ ಕಾಯಿಲೆ ಕಡಿಮೆ ಇರಬೇಕಲ್ವಾ ಅಂತ. ಹೌದು, ಈ ಕೋವಿಡ್ ಬಿಟ್ಟರೆ ಈ ಉಳಿದಂತೆ ಇಡೀ ವರ್ಷದಲ್ಲಿ ಡಾಕ್ಟರ್ಗಳಿಗೆ ಅತ್ಯಂತ ಕಡಿಮೆ ಪೇಷಂಟ್ ಇರೋದು ಅಥವಾ ಹಾಸ್ಪಿಟಲಲ್ಲಿ ಸ್ವಲ್ಪ ಖಾಲಿ ಹೊಡೆಯೋದು ಯಾವಾಗ ಅಂತ ಹೇಳಿದ್ರೆ ಈ ಚಳಿಗಾಲದಲ್ಲಿ. ಸಮ್ಮರ್ನಲ್ಲಿ ನೀವೇನೋ ಎಣ್ಣೆಯಲ್ಲಿ ಕರೆದಿರೋ ತಿಂಡಿ ಸ್ವಲ್ಪ ತಗೊಂಡ್ಬಿಟ್ರೆ, ಬಜ್ಜಿ ಬೋಂಡ ಅಥವಾ ಹೀಗಿರೋದೇನೋ ತಗೊಂಡ್ರೆ ಒಂದು ಸ್ವಲ್ಪ ಹೆಚ್ಚಾಯ್ತು ಅಂತ ತಕ್ಷಣ ಬೇದಿ ಇದೆಲ್ಲ ತೊಂದರೆ ಆಗಿಬಿಡ್ತದೆ. ಅದೇ ಚಳಿಗಾಲದಲ್ಲ ತೊಂದರೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ, ನೀವು ಇಡೀ ವರ್ಷ ಆಹಾರಕ್ಕೆ ಖರ್ಚು ಮಾಡ್ತೀರಲ್ವಾ, ಅದನ್ನೊಂದು ಡೈರಿಯಲ್ಲೇನೋ ಬರೆದಿಟ್ಕೊಂಡು ಕಂಪೇರ್ ಮಾಡಿ ನೋಡಿದರೆ ಚಳಿಗಾಲದಲ್ಲಿ ಮನುಷ್ಯರು ಅತ್ಯಂತ ಹೆಚ್ಚು ಆಹಾರ ತಗೊಳ್ಳುವಂಥದ್ದು. ಯಾಕೆಂತ ಹೇಳಿದ್ರೆ ಅವರ ಜೀರ್ಣಶಕ್ತಿ ಅತ್ಯಂತ ಸ್ಟ್ರಾಂಗ್ ಇರ್ತದೆ ಆ ಟೈಮ್ನಲ್ಲಿ. ಸಮ್ಮರ್ನಲ್ಲಿ ಅತ್ಯಂತ ಕಡಿಮೆ ಆಹಾರ ತಗೊಳ್ಳೋದು ಎಲ್ಲರೂ ಕೂಡ. ಆ ಟೈಮ್ನಲ್ಲಿ ಡೈಜೆಷನ್ ತುಂಬ ವೀಕ್ ಇರ್ತದೆ. ಡೈಜೆಷನ್ ಯಾವಾಗ ಸ್ಟ್ರಾಂಗ್ ಇರ್ತದೆ ಆವಾಗ ಮನುಷ್ಯರಿಗೆ ರೋಗಗಳು ಅತ್ಯಂತ ಕಡಿಮೆ ಇರ್ತದೆ ಅಂತ. ಇದೆಲ್ಲ ಬಂದರೂ ಕೂಡ ಎಫೆಕ್ಟ್ ಮಾಡಿದ್ರು ಕೂಡ ಹಾಗೆ ಹೋಗಿಬಿಡ್ತದೆ, ಹೀಗೆ ಬರ್ತದೆ ಹಾಗೆ ಹೋಗ್ತದೆ ಅಂತ. ಹಾಗಾಗಿ ತುಂಬ ಹೆದರಬೇಕಾದ ಅಗತ್ಯ ಇಲ್ಲ. ಅದಕ್ಕೆ ಸಾಕಷ್ಟು ಏನೇನು ಮಾಡಬೇಕು ಇಂಥ ವಿಚಾರಗಳನ್ನೆಲ್ಲ ಆಯುರ್ವೇದದಲ್ಲಿ ತುಂಬ ಸೊಗಸಾಗಿ ಹೇಳಿದ್ದಾರೆ. ನ್ಯೂಸ್ ಫಸ್ಟ್, ಪ್ರತಿಕ್ಷಣ ನಿಮ್ಮೊಂದಿಗೆ.